ಕೆಲಸಕ್ಕೆ ಹೋಗ್ತೀನಿ ಅಂತ ಹೇಳಿದ ಮನುಷ್ಯ ಇಲ್ಲಿ ಬಂದು ಕೂತಿದ್ಯಾ? ಯಾಕೆ ಯಾಕೆ ಅಂತಾರ ಇದ್ಯಾ? ಮೈಗೆ ಹುಷಾರಿಲ್ವಾ? ನನಗೇನೋ ಆಗಿಲ್ಲ, ಮೈ ಚೆನ್ನಾಗೇ ಇದೆ, ಆದರೆ ಮನಸ್ಸೇ ಸರಿ ಇಲ್ಲ. ಮನಸ್ಸು ಸರಿ ಇಲ್ವಾ? ಏನೇ ಆಯ್ತು ಅಂತದು? ಇಲ್ಲಿವರೆಗೂ ಅರ್ಚನ ಹತ್ರ ಇದ್ದ ಮಗು ಅರ್ಚನದಲ್ವಂತೆ. ಅಯ್ಯೋ, ಆ ಮಗು ದೀನಪ್ರಿಯ ಹುಟ್ಟಿದ ಮಗು ಅಂತೆ. ಏನೇ ಹೇಳ್ತಿದೆ ನೀನು? ಹೌದು ಭಾಗ್ಯ, ದಾರಿಲಿ ಬೀಗರು ಸಿಕ್ಕಿದ್ರು, ಅವರೇ ಎಲ್ಲ ವಿಷಯ ಹೇಳಿದ್ರು. ಆಸ್ಪತ್ರೆಯಲ್ಲಿ ಸತ್ತೋಗಿದ್ದ ಮಗು ರಮೇಶ ಅರ್ಚನ ಹುಟ್ಟಿದ ಮಗು ಅಂತೆ. ಆದರೆ ಅರ್ಚನಾ ಪ್ರಿಯ ಒಳ್ಳೇದಾಗ್ಲಿ ಅಂತ ಬೀಗ್ತಿ ಅಮ್ಮ ಮಗುನ ಬದಲಾಯಿಸಿದ್ರಂತೆ. ಈ ವಿಷಯ ರಮೇಶನಿಗೆ ಗೊತ್ತಿದ್ದು ನಡೆದಿದೆ ಅಂತೆ. ಪಾಪ, ಇಲ್ಲಿವರೆಗೂ ಅದು ತನ್ನ ಮಗು ಅಂತ ತಿಳ್ಕೊಂಡು ಅದ್ರ ಜೊತೆ ಕಾಲ ಕಳೀತಾ ಇದ್ಲು ಅರ್ಚನಾ. ಈ ಮಗುನ ತಗೊಂಡೋಗಿ ಪ್ರಿಯಾ ಕೈ ಕೊಟ್ಟು ಬಂದಿದ್ದಾಳಂತೆ. ಅಯ್ಯೋ ದೇವ್ರೇ, ಹಿಂಗೆಲ್ಲ ನಡೆದೋಯ್ತಾ? ಅಷ್ಟೇ ಅಲ್ಲ, ತನ್ನ ಮಗು ಜೀವಂತವಾಗಿದೆ ಅಂತ ದೀನನ್ ಗೊತ್ತಾಗಿ ದೀನ ನೇರವಾಗಿ ಬೀಗ್ರ ಮನೆಗೂ ಗಲಾಟೆ ಮಾಡಿದಾನಂತೆ ಮಗು ಕೊಡಿ ಅಂತ. ಪಾಪ ಬೀಗ್ರು ಎಲ್ಲ ನನ್ನ ಹತ್ರ ಹೇಳ್ಕೊಂಡು ತುಂಬಾ ಸಂಕಟ ಪಟ್ರು. ಆ ವಿಷಯ ಕೇಳಿದಾಗ್ಲಿಂದ ಕೆಲ್ಸಕ್ಕೆ ಹೋಗಕ್ಕೆ ಮನ್ಸಾಗ್ಲೇ ಇಲ್ಲ, ಅದಕ್ಕೆ ವಾಪಸ್ ಮನೆ ಬಂದ್ಬಿಟ್ಟೆ. ಸರಿ ಬಿಡಯ್ಯ, ಅವ್ರ ಹಣೆನಲ್ಲಿ ಏನೇನ್ ಬರ್ತಿದ್ಯೋ ಅತ್ತನೇ ಆಗುತ್ತೆ. ರಮೇಶನ್ಗೂ ಅರ್ಚನನ್ಗೂ ಇನ್ನೂ ಚಿಕ್ಕ ವಯಸ್ಸಲ್ವಾ, ಇನ್ನೊಂದ್ ಮಗು ಆಗುತ್ತೆ, ಅದಕ್ಕೆ ಯಾಕಯ್ಯ ನೀನ್ ಇಷ್ಟೊಂದು ಮನ್ಸು ಕೆಡ್ಸ್ಕೊಂಡಿದ್ಯಾ? ಇಷ್ಟೆಲ್ಲ ಆದ್ಮೇಲೆ ಅವರಿಬ್ರು ಎಷ್ಟು ನೊಂದ್ಕೊಂಡಿದಾರೋ ಏನೋ, ಹೋಗಿ ಅವರಿಗೆ ಸಮಾಧಾನ ಮಾಡೋಣ ಅಂತ ಅವ್ರ ಮನೆಗೆ ಹೋಗೋಣ ಅಂತ ಹೋಗ್ತಿದ್ದೆ. ಯಾಕೋ ಆಗ್ಲಿಲ್ಲ, ವಾಪಸ್ ಬಂದ್ಬಿಟ್ಟೆ. ಯಾಕೆ ಗೊತ್ತಾ? ಇದೇ ನೆಪ ಮಾಡಿಕೊಂಡು ಮತ್ತೆ ಮನೆಯೊಳಗೆ ಸೇರ್ಕೊಳ್ಳೋಕೆ ಬಂದಿದ್ದೀರಾ ಅಂತ ಅರ್ಚನಾ ಕೇಳಿದ್ರು ಕೇಳ್ಬಿಡ್ತಾಳೆ. ಅದಕ್ಕೆ ಅವ್ರ ಮನೆಗೆ ಹೋಗದೆ ವಾಪಸ್ ಮನೆಗೆ ಬಂದ್ಬಿಟ್ಟೆ. ಇಂಥ ಪರಿಸ್ಥಿತಿಯಲ್ಲಿ ಹೋಗಿ ಅವ್ರಿಗೆ ಸಮಾಧಾನ ಮಾಡೋಕ್ಕಾಗಲಿಲ್ಲ. ನಾನೆಂಥ ತಂದೆ ಅಲ್ವಾ? ಹೌದು ಕಣಯ್ಯ, ಇಂಥ ಸಮಯದಲ್ಲೇ ನಾವು ನೇರವಾಗಿ ಹೋಗಿ ಅವ್ರಿಗೆ ಸಮಾಧಾನ ಮಾಡಬೇಕು. ಈಗ ನಾವು ಅವ್ರಿಗೆ ಮುಖ ತೋರಿಸ್ದಂಗೆ ಮಾಡ್ಕೊಂಡು ಕೂತಿದ್ದೀವಲ್ಲ. ಮಗುನ ಬದಲಾಯಿಸಿ ಫ್ರಾಡ್ ಕೆಲಸ ಮಾಡಿದಾರಾ? ದೀನಾ ಮಗು ಬೇಕು ಅಂತ ಗಲಾಟೆ ಮಾಡ್ತಾ ಇದ್ದಾನಾ? ಇದರಲ್ಲಿ ನಾನೇನಾದರೂ ಡೀಲ್ ಮಾಡ್ಕೋಬೋದಾ? ಬನು ಅಣ್ಣ. ಏನಣ್ಣ, ಇವಾಗ ಕೆಲಸ ಮುಗಿಸ್ಕೊಂಡು ಬರ್ತಿದ್ದೀರಾ? ಹೌದಮ್ಮ ಬನು. ಅರ್ಚನೆ ಇವತ್ತು ಹೇಗಿದ್ಲು? ಮಗು ನೆನಪಲ್ಲೇ ಇದ್ಲಾ? ಗೊತ್ತಣ್ಣ, ಮಗುನ ದೂರ ಮಾಡ್ಕೊಂಡಿರೋ ಅರ್ಚನಕ್ಕ ಆ ನೋವಲ್ಲೇ ಸರಿಯಾಗಿ ತಿಂಡಿ ತಿಂದ್ರು ಊಟ ಮಾಡಿದ್ರು ಅಂತ ನೀವು ಅದೇ ಯೋಚನೆ ಇರ್ತೀರಾ ಅಂತ. ನೀವೇನ್ ಚಿಂತೆ ಮಾಡಬೇಡಿ, ಇವತ್ತು ಅರ್ಚನಕ್ಕ ಎಲ್ರೂ ಜೊತೆ ನಗ್ನಗ್ತಾ ಆರಾಮಾಗಿದ್ರು. ಭಾನು, ನೀನ್ ನಿಜ ಹೇಳ್ತಾ ಇದೀಯ? ಹಾಗಾದ್ರೆ ಅವಳ ಮಗು ನೆನಪು ಮಾಡ್ಕೊಳ್ಳೇ ಇಲ್ವಾ? ನೀವ್ ಆಶ್ಚರ್ಯ ಪಡ್ತಾ ಇರೋ ಹಾಗೇನೆ ನಾನು ಓನರಮ್ಮ ಕೂಡ ಆಶ್ಚರ್ಯ ಪಟ್ವಿ. ಮಗುನ 5 ನಿಮಿಷ ಕೂಡ ಬಿಟ್ಟಿರ್ತಾ ಇರ್ಲಿಲ್ಲ, ಪ್ರಿಯಾ ಕೈಲಿ ಮಗುನ್ ಕೊಡ್ತಾನೆ ಇರ್ಲಿಲ್ಲ. ಅಂತದ್ರಲ್ಲಿ ಅವರೇ ಮಗುನ ಎತ್ಕೊಂಡೋಗಿ ಪ್ರಿಯಾ ಕೈಲಿ ಕೊಟ್ಟು ಮಗು ಬಗ್ಗೆ ಒಂದೇ ಒಂದ್ ಮಾತು ಆಡದೆ ತುಂಬಾ ನಾರ್ಮಲ್ ಆಗಿರೋದ್ ನೋಡಿ ನಮ್ಗೂ ಕೂಡ ತುಂಬಾ ಆಶ್ಚರ್ಯ ಆಯ್ತು. ಹೋಗ್ ನೋಡಿ, ನೀವು ಸಂತೋಷ ಪಡ್ತೀರ. ಅರ್ಚನಾ ಬಂದಿಯ? ಬಾ, ಅಡ್ಗೆ ಏನೂ ಆಗಿಲ್ಲ, ಟೀ ಮಾಡ್ಕೊಡ್ಲ? ಅದೆಲ್ಲ ಏನು ಬೇಡ. ಪರವಾಗಿಲ್ಲ ಅರ್ಚನಾ, ನಿನ್ನ ಮಗು ಬಗ್ಗೆ ನೆನಪು ಮಾಡ್ಕೊಂಡು ಅಳದೆ ಅದನ್ನೆಲ್ಲ ಮರ್ತೋ ಎಲ್ಲರ ಜೊತೆ ತುಂಬಾ ಸಹಜವಾಗಿದ್ದೆ ಅಂತ ಬಾನು ಹೇಳಿದ್ಲು. ಅವಳು ಹಾಗೆ ಹೇಳಿದ್ಮೇಲೆ ನನ್ನ ಮನಸ್ಸಿಗೂ ಸ್ವಲ್ಪ ಸಮಾಧಾನ ಆಯ್ತು. ತಂದೆ ಆದವನು ಮಗು ಜೊತೆ ಸ್ವಲ್ಪ ಹೊತ್ತು ಮಾತ್ರ ಇರ್ತಾನೆ, ಆದರೆ ತಾಯಿ ಆದವಳು ಯಾವಾಗ್ಲೂ ಮಗುನ ತನ್ನ ಜೊತೆ ಇಟ್ಕೊಂಡು ನೋಡ್ಕೋತಾಳೆ. ಹೀಗಿರ್ಬೇಕಾದ್ರೆ ಕೆಲವು ಸಲ ಮಗು ನೆನಪಾಗಿ ನನಗೆ ಅಳು ಬರುತ್ತೆ, ಆದರೆ ನೀನದನ್ನೆಲ್ಲ ಮರೆತು ತುಂಬಾ ಸಹಜವಾಗಿದೆಯಲ್ಲ, ಅದೇ ಅರ್ಚನೆ ನನಗೆ ಸಂತೋಷ ಆಗ್ತಾ ಇರೋದು. ನೀನು ಇಷ್ಟು ಬೇಗ ಮನಸ್ಸನ್ನ ಗಟ್ಟಿ ಮಾಡ್ಕೋತೀಯ ಅಂತ ನಾನೇ ಅಂದ್ಕೊಂಡಿರ್ಲಿಲ್ಲ ಅರ್ಚನಾ. ಅರ್ಚನಾ, ಅರ್ಚನಾ, ಅರ್ಚನಾ ಹೇಳ್ತಾ ಇದೀಯ, ಏನಾಯ್ತು? ಕಾರಣ ನೀನೇ ಹೇಳ್ತೀಯಲ್ಲ, ತಾಯಿ ಅದವಳು ಮಗುನ ಯಾವಾಗ್ಲೂ ತನ್ನ ಜೊತೆನೆ ಇಟ್ಕೊಂಡಿರ್ತಾಳೆ. ಅದು ಅದು
ಬೇರೆಯವ್ರ ಮಗು ಅನ್ನೋ ತರ ನಾನು ಸಾಕ್ಲಿಲ್ಲ, ನಾನು ಹೆತ್ತ ಮಗು ಅನ್ನೋ ತರನೇ ಸಾಕಿದ್ದು. ನೀನ್ ಯಾವಾಗ್ಲೂ ಮಗು ನೆನ್ಪಲ್ಲೇ ಇದ್ರೆ ನಿನ್ನ ನೋಡಿ ನಿನ್ ಗಂಡನ ಅಂದ್ಕೊಳ್ತಾರೆ. ಬಾಲು, ಓನರಮ್ಮ ಹಾಗೆಲ್ಲ ಹೆಣ್ಣಿಗೆ ಸಮಾಧಾನ ಮಾಡ್ತಾರೆ ಅಂತ ನಾನು ನನ್ನ ದುಃಖನ ಯಾರ ಹತ್ರನೂ ತೋರಿಸ್ಕೊಳ್ದೆ ಒಳಗಡೆನೆ ಅನುಭವಿಸ್ತಿದ್ದೆ. ಮಗುನ ತಾಪಸ್ಕೊಳ್ದೆ ಇರಕ್ಕಾಗತ್ತ? ತಾಪಸ್ಕೊಳ್ದೆ ಇದ್ರೆ ನಾನು ಹೆಣ್ಣೆ ಅಲ್ಲ, ನಾನು ಹೆಣ್ಣೆ ಅಲ್ಲ. ಅರ್ಚನಾ, ಅಳ್ಬೇಡ, ಸಮಾಧಾನ ಮಾಡ್ಕೊ. ನೋಡು, ನೀನು ಎಲ್ಲವನ್ನು ಮರೆತು ಸಮಾಧಾನದಿಂದಿದ್ದೀಯಾ ಅಂತ ಅಂದ್ಕೊಂಡು ನಾನ್ ನೆಮ್ಮದಿಯಾಗಿದ್ದೆ. ಆದ್ರೆ ನೀನಿನ್ನು ಮಗು ಮರ್ತಿಲ್ಲ. ಅಲ್ಲ ಅರ್ಚನಾ, ನೀನ್ ಹೀಗಿದ್ರೆ ನಾನು ಏನ್ ಮಾಡೋದು ಅರ್ಚನಾ? ಇಲ್ಲ ನೋಡು, ಹೋಗ್ತಾ ಹೋಗ್ತಾ ಎಲ್ಲನೂ ಸರಿ ಹೋಗುತ್ತೆ. ನಾನ್ ಎಲ್ಲಾನು ಮರ್ತ್ ಬಿಡ್ತೀನಿ. ನೀನ್ ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ. ನಿನ್ ಕೆಲ್ಸದ ಕಡೆ ಗಮನ ಕೊಡು. ನಾವು ಜೀವನದಲ್ಲಿ ಮುಂದೆ ಬರ್ಬೇಕು ಅಂತ ಏನೇನೋ ಕನ್ಸುಗಳನ್ನ ಆಸೆಗಳನ್ನೆಲ್ಲ ಇಟ್ಕೊಂಡಿದೀವಿ. ನಾವು ಮುಂದೆ ಬರ್ಬೇಕು ಅಂದ್ರೆ ಆ ಕನ್ಸುಗಳೆಲ್ಲ ಈಡೇರ್ಬೇಕು ಅಂತಂದ್ರೆ ನಾವು ದುಡಿಲೇಬೇಕು. ನಾನ್ ಸರಿ ಹೋಗ್ತೀನಿ, ಹೋಗ್ತಾ ಹೋಗ್ತಾ ಎಲ್ಲನೂ ಮರ್ತು ಬಿಡ್ತೀನಿ. ನೀನ್ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ. ಅಯ್ಯೋ, ನಾನ್ ಬೇರೆ ಕೆಲ್ಸ ಮುಗಿಸ್ಕೊಂಡು ಸುಸ್ತಾಗಿ ಬಂದಿರೋ ಗಂಡನ ಹತ್ರ ಸಂತೋಷವಾಗಿ ಮಾತಾಡೋದ್ ಬಿಟ್ಟು ನಾನತ್ತು ನಿನ್ನ ನೋಯಿಸ್ಬಿಟ್ಟೆ. ನಂದಿನಿ ತರ ಇರ್ಬೇಕು. ನೀನು ಬಿಸ್ನೆಸ್ ಬಗ್ಗೆ ಚಿಂತೆ ಮಾಡ್ತಿದ್ದಾಗ ಅವ್ರು ನಿನಗೆ ಧೈರ್ಯ ತುಂಬಿ ಬಿಸ್ನೆಸ್ಗೆ ಏನೇನೋ ಐಡಿಯಾಗಳನ್ನ ಕೊಟ್ಟು ಉತ್ಸಾಹ ತುಂಬಿದ್ರು. ನಾನು ಇನ್ಮುಂದೆ ಹಾಗೆ ನಡ್ಕೊಳ್ತೀನಿ. ಹೌದು, ನಂದಿನಿ ಕೊಟ್ಟ ಐಡಿಯಾ ಏನಾಯ್ತು? ಕಾರ್ಗಳೆಲ್ಲ ಮಾರಾಟ ಆದ್ವಾ? ಇಲ್ಲ ಅರ್ಚನಾ, ಇನ್ನೂ ಮಾರಾಟ ಆಗ್ಲಿಲ್ಲ. ನಂದಿನಿ ಐಡಿಯಾ ಕೊಟ್ಟಾಗ ಇದು ತುಂಬಾ ಒಳ್ಳೆ ಐಡಿಯಾ ಅಂತ ನಾನು ಅಂದ್ಕೊಂಡೆ. ನಾವು ತುಂಬಾ ಕಡೆ ಪಾಂಪ್ಲೆಟ್ಸ್ ಎಲ್ಲ ಹಂಚಿದ್ವಿ, SMS ಕಳಿಸಿದ್ವಿ, ಆದ್ರೆ ಇನ್ನು ಯಾರು ಫೋನ್ ಮಾಡಿಲ್ಲ, ಗ್ಯಾರೇಜಿಗೂ ಬರ್ಲಿಲ್ಲ. ಅದೇ ನನಗೆ ಚಿಂತೆ ಆಗಿರೋದು. ಅರ್ಚನಾ, ಬದುಕಲ್ಲಿ ನಾವು ಮುಂದೆ ಬರೋದು ತುಂಬಾ ಕಷ್ಟ ಇದೆ ಅನ್ಸುತ್ತೆ. ಎಲ್ರೂ ದೊಡ್ಡ ವ್ಯಕ್ತಿಗಳಾಗ್ಬೇಕು ಅಂತ ಆಸೆ ಪಡ್ತಾರೆ, ಶ್ರೀಮಂತರಾಗ್ಬೇಕು ಅಂತ ಬಯಸ್ತಾರೆ. ಆದ್ರೆ ಅದಕ್ಕೆಲ್ಲ ಅದೃಷ್ಟ ಬೇಕು ಅರ್ಚನಾ. ನೀನ್ ಯಾಕೆ ಮನಸ್ಸು ಕೆಡಿಸ್ಕೊಳ್ತೀಯ? ಎಲ್ಲ ಸರಿ ಹೋಗುತ್ತೆ. ಸರಿ, ಹೋಗಿ ಕೈಕಾ ತೊಳ್ಕೊಂಡ್ ಬಾ, ಅಡಿಗೆ ಆಗ್ತಿದೆ, ಊಟ ಮಾಡೋಣ. ನನಗೀಗ ಊಟ ಬೇರೆ ಬೇಕಾ? ಬೆಳಗಿಂದ 1 ರೂಪಾಯಿ ಕೂಡ ಸಂಪಾದನೆ ಮಾಡ್ಲಿಲ್ಲ, ಅಂತದ್ರಲ್ಲಿ ಈ ಊಟ ಬೇರೆ ಕೇಡು. ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ? ನೀನ್ ಇಷ್ಟೊಂದೆಲ್ಲ ಮನಸ್ಸು ಕೆಡಿಸ್ಕೊಂಡು ಮಾತಾಡಿದ್ದನ್ನ ನಾನು ನೋಡೇ ಇಲ್ಲ. ಎಲ್ಲ ಸರಿ ಹೋಗುತ್ತೆ, ಹೋಗಿ ಕೈಕಾ ತೊಳ್ಕೊಂಡ್ ಬಾ, ಹೋಗು. ಕಾಂಪ್ಲೆಟ್ಸ್ ನೋಡಿ ಯಾರೋ ಫೋನ್ ಮಾಡಿರ್ಬೇಕು. ತಗೋ ಮಾತಾಡು. ಹಲೋ, ಅಯ್ಯೋ, ದುಡ್ಡು ಕೊಟ್ಟು ತಗೊಂಡಿರೋ ಫೋನ್ ಯಾಕೆ ಹಾಕಿ ಬಿಸಾಡ್ತಿದ್ಯಾ? ಕಾರ್ ವಿಷಯವಾಗಿ ಯಾರೋ ಫೋನ್ ಮಾಡ್ತಾರೆ ಅಂತ ಅನ್ಕೊಂಡ್ರೆ ಯಾವಳು ಫೋನ್ ಮಾಡಿ ನಿಮ್ಗೆ ಯಾವ ಹಾಡು ಬೇಕು, ಈ ಹಾಡು ಬೇಕಾ, ಆ ಹಾಡು ಬೇಕಾ ಅಂತ ಕೇಳ್ತಿದ್ದಾಳೆ. ಜೀವನದಲ್ಲಿ ನಾವೆಷ್ಟೋ ಕಷ್ಟಗಳನ್ನ ದಾಟ್ಕೊಂಡು ಬಂದಾಯ್ತು. ರಾತ್ರಿ ಕಳೆದ್ಮೇಲೆ ಹಗಲು ಬಂದೇ ಬರುತ್ತೆ ಅನ್ನೋ ಹಾಗೆ ಕಷ್ಟಗಳು ಕಳೆದ್ಮೇಲೆ ಸುಖ ಬಂದೇ ಬರುತ್ತೆ. ಧೈರ್ಯವಾಗಿರು. ಅದು ಹಾಗಲ್ಲ ಅರ್ಚನಾ, ನನಗೆ ಒಂದೊಂದು ನಿಮಿಷನೂ ಭಯ ಆಗ್ತಾ ಇದೆ. ಹೋದ ಸಲ 5 ಕಾರ್ಗಳನ್ನ ಕೊಟ್ಟಿದ್ರು, ಅದನ್ನೆಲ್ಲ ರೆಡಿ ಮಾಡಿ ಅವ್ರು ಹೇಳಿದ ಟೈಮೊಳಗೆ ಮಾರಾಟ ಮಾಡಿ ದುಡ್ಡು ತಗೊಂಡೋಗಿ ಅವ್ರ ಕೈ ಕೊಟ್ಟಿದ್ದೀನಿ. ಅದನ್ನ ನಂಬಿ ಈಗ ಅವ್ರು ನನಗೆ 10 ಕಾರ್ ಕೊಟ್ಟಿದ್ದಾರೆ. ಅದರಲ್ಲಿ ಬರೀ 2 ಕಾರ್ಗಳನ್ನ ಮಾತ್ರ ಮಾರಿದ್ದೀನಿ, ಇನ್ನು 8 ಕಾರ್ಗಳು ಹಾಗೆ ಗ್ಯಾರೇಜಲ್ಲಿ ಬಿದ್ದಿವೆ. ಈ ಸಲನೂ ಅವ್ರು ಹೇಳಿದ ಟೈಮಿಗೆ ನಾನು ದುಡ್ಡು ತಗೊಂಡೋಗಿ ಕೊಡ್ಬೇಕಲ್ವಾ? ಇಲ್ಲಾಂದ್ರೆ ಅವ್ರು ನನ್ನ ಬಗ್ಗೆ ಏನ್ ಅನ್ಕೋತಾರೆ? ಇದೊಂದು ಒಳ್ಳೆ ಅವಕಾಶ ಅರ್ಚನಾ, ಸಿಕ್ಕಿರೋ ಅವಕಾಶನ ಕಳ್ಕೊಳಕಾಗುತ್ತೆ ಹೇಳು. ಯಾಕೆ ಮನ್ಸು ಕೆಡಿಸ್ಕೊಂಡು ಭಯ ಪಡ್ತಿದ್ಯಾ? ನಂಬಿಕೆನೆ ಜೀವನ, ನಂಬಿಕೆಯಿಂದ ಧೈರ್ಯವಾಗಿರು, ಊಟ ಮಾಡು. ಯಾರೋ ಫೋನ್ ಮಾಡ್ತಿದ್ದಾರೆ, ತಗೋ. ಅಯ್ಯೋ, ಮತ್ತೆ ಆ ಹಾಡ್ಬೇಕಾ ಈ ಹಾಡ್ಬೇಕಾ ಅಂತ ಫೋನ್ ಮಾಡಿರ್ತಾರೆ, ನೀನೇ ಮಾತಾಡು.
ಕಾರ್ ವಿಷಯವಾಗಿ ಯಾರಾದ್ರೂ ಫೋನ್ ಮಾಡಿರ್ಬೋದಲ್ವಾ? ಹಲೋ, ಹಾ ಇದ್ದಾರೆ, ನೀವು? ಹಾ ಒಂದ್ ನಿಮಿಷ ಇರಿ, ತಗೋ. ಯಾರೋ ಕಾರ್ ವಿಷಯವಾಗಿ ಮಾತಾಡ್ಬೇಕಂತೆ. ಹೌದಾ? ಹಲೋ, ನಾನ್ ರಮೇಶ ಮಾತಾಡ್ತಾ ಇದ್ದೀನಿ. ಹೌದಾ ಸರ್, ತುಂಬಾ ಸಂತೋಷ, ಹೇಳಿ. ಹಾ ಸರ್, ಖಂಡಿತ, ಅದ್ರಲ್ಲಿ ಅನುಮಾನನೆ ಬೇಡ. ನಾನೊಬ್ಬ ಮೆಕ್ಯಾನಿಕ್ ಸರ್. ಎಲ್ಲಾ ಕಾರ್ಗಳು ತುಂಬಾ ಕಂಡೀಷನ್ ಆಗಿವೆ ಸರ್, ನೀವೇ ಬೇಕಾದ್ರೆ ಗ್ಯಾರೇಜ್ಗೆ ಬಂದು ನೋಡಿ. ನಾನು ಬೆಳಿಗ್ಗೆ 8 ಗಂಟೆಗೆ ಬರ್ತೀನಿ, 8 ಗಂಟೆ ಮೇಲೆ ಯಾವಾಗ ಬೇಕಾದ್ರೂ ಬನ್ನಿ ಸರ್. ಸರಿ ಸರ್, ಬೆಳಿಗ್ಗೆ ಬನ್ನಿ. ನೋಡ್ದಿಯಾ, ಫೋನ್ ತೆಗೆದು ಎಷ್ಟು ಬಿಟ್ಟಿಯಲ್ಲ, ಈಗೇನಾಯ್ತು? ಅದಕ್ಕೆ ಹೇಳುದು, ಮನಸ್ಸು ಕೆಡ್ಸ್ಕೊಳ್ಬಾರ್ದು, ಪ್ರಶಾಂತವಾಗಿರ್ಬೇಕು ಅಂತ. ಹೌದರ್ಚನ. ಸರಿ, ಊಟ ಮಾಡು. ಹಲೋ. ಹಾ, ನಾನೇ ಕಳ್ಸಿರೋದು. ನಮಸ್ಕಾರ, ಕುತ್ಕೊಳ್ಳಿ ಸರ್. ಸರ್ ತಗೊಳ್ಳಿ ಸರ್. ಸರ್, ಇದೇನು ಚೆಕ್ ಕೊಡ್ತಾ ಇದ್ದೀರಾ? ನಾವು ಇದುವರೆಗೂ ಎಲ್ಲರ ಹತ್ರನೂ ಕ್ಯಾಶೇ ತಗೊಂಡಿರೋದು ಸರ್. ಸರ್, 4.5 ಲಕ್ಷನ ಹೇಗೆ ಸರ್ ಕ್ಯಾಶ್ ಕೊಡ್ಲಿ? ಚೆಕ್ ಡೀಲಿಂಗ್ ಇಬ್ಬರಿಗೂ ಬೆಸ್ಟ್ ಸರ್. ನೀವು ಹೇಳ್ತಾ ಇರೋದೇನೋ ಸರಿ ಸರ್, ಆದರೆ ನಾನು ಯಾರ ಹತ್ರನೂ ಇದುವರೆಗೂ ಚೆಕ್ ತಗೊಳ್ಳಿಲ್ಲ ಸರ್. ನೋಡಿ ಸರ್, ಬ್ಲಾಕ್ ಮನಿ ಕೊಟ್ಟು ನಾನು ಕಾರ್ ತಗೊಳ್ತಾ ಇಲ್ಲ. ಕಾನೂನು ಪ್ರಕಾರ ಎಲ್ಲ ಸರಿಯಾಗಿರ್ಬೇಕು ಅಂತಾನೆ ಬಯಸೋನು ನಾನು. 1,000ಕ್ಕಿಂತ ಜಾಸ್ತಿ ಆದರೂ ನಾನು ಚೆಕ್ನೇ ಯೂಸ್ ಮಾಡೋದು. ನೀವು ಚೆಕ್ ತೊಗೊಳ್ಳೋದಾದ್ರೆ ಈ ಡೀಲಿಂಗ್ ಮುಗಿಸೋಣ, ಇಲ್ಲ ಅಂದ್ರೆ ಬೇಡ. ಸರಿ ಸರ್, ನೀವು ಚೆಕ್ಕೇ ಕೊಡಿ. ಅರ್ಚನ, ಏನಿದು ಚೆಕ್ ಕೊಡಿ ಅಂತ ಹೇಳ್ತಾ ಇದೆಯಲ್ಲ, ಆದ್ರೆ ನಾವು ಇದುವರೆಗೂ ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಿಲ್ವಲ್ಲ. ರೀ, ಅಕೌಂಟ್ ಇಲ್ದಿದ್ರೆ ಏನಂತೆ? ಹೊಸದಾಗಿ ಅಕೌಂಟ್ನ ಓಪನ್ ಮಾಡೋಣ. ಅಕೌಂಟ್ ಇಲ್ಲ ಅಂತ ಬಂದಿರೋ ಬಿಸ್ನೆಸ್ನ ಬಿಡಕ್ಕಾಗುತ್ತಾ? ವೆರಿ ಗುಡ್. ಕಾಲಕ್ಕೆ ತಕ್ಕ ಹಾಗೆ ಎಲ್ಲರೂ ಬದಲಾಗಬೇಕು. ಬಂದ ಬಿಸ್ನೆಸ್ನ ಬಿಡಬಾರ್ದು. ಹೊಸದಾಗಿ ಒಂದು ಅಕೌಂಟ್ ಓಪನ್ ಮಾಡಿ ಬಿಸ್ನೆಸ್ನ ಡೆವಲಪ್ ಮಾಡಿ. ತಗೊಳ್ಳಿ. ಸರಿ, ಬನ್ನಿ. ಥ್ಯಾಂಕ್ ಯು ಸರ್. ತಗೊಳ್ಳಿ ನಿಮ್ಮ ಡಾಕ್ಯುಮೆಂಟ್ಸ್. ಥ್ಯಾಂಕ್ ಯು. ಓಕೆ ಸರ್. ಒಟ್ಟು ಇಲ್ಲಿ 19 ಲಕ್ಷ ರೂಪಾಯಿ ಇದೆ. ಅಷ್ಟೇ ಅಲ್ಲ ಅರ್ಚನಾ, ಅದ್ರ ಜೊತೆಗೆ ಈ ಚೆಕ್ ಬೇರೆ ಇದೆಯಲ್ಲ. ಅಲ್ಲ, ನಮ್ದಿನ್ನೂ ಬ್ಯಾಂಕಲ್ಲಿ ಅಕೌಂಟ್ ಇಲ್ಲ, ನಮಗೆ ವಿದ್ಯೆನೂ ಇಲ್ಲ. ಇದನ್ನೆಲ್ಲ ಇಟ್ಕೊಂಡು ನಾವು ಹೇಗ್ ನಿಭಾಯಿಸೋದು ಅಂತ. ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ? ಯಾರಾದ್ರೂ ಓದಿರೋರ್ನ ಕೆಲ್ಸಕ್ಕೆ ಇಟ್ಕೊಂಡ್ರಾಯ್ತು. ನಾಳೆ ನಂದಿನಿನ ಬ್ಯಾಂಕ್ ಕರ್ಕೊಂಡು ಹೋಗಿ ಅಕೌಂಟ್ ಓಪನ್ ಮಾಡಿ, ಆಮೇಲೆ ಚೆಕ್ನ ಬ್ಯಾಂಕ್ ಹಾಕ್ಬಿಡಿ. ಸರಿ ಅರ್ಚನ, ಹಾಗೆ ಮಾಡ್ತೀನಿ. ಈಗ ಅದರಲ್ಲಿ ಒಂದು 10,000 ರೂಪಾಯಿ ಕೊಡು. ಕೆಂಪ, ಲೋಕಿ ತಗೊಳ್ಳಿ. ಅಣ್ಣ,
ಇದರಲ್ಲಿ 10,000 ರೂಪಾಯಿ ಇದೆ. ಲೋಕಿ ನೀವು ತಗೊಳ್ಳಿ. ಅಣ್ಣ, 2 ತಿಂಗಳ ಸಂಬಳ ಒಟ್ಟಿಗೆ ಕೊಟ್ಬಿಟ್ಟಿದ್ದೀರಾ? ಇನ್ಮೇಲಿಂದ ಇದು ನಿಮ್ಮ 1 ತಿಂಗಳ ಸಂಬಳ. ಯಾಕೆ ನಿಲ್ಸ್ಬಿಟ್ರಿ ಹೇಳಿ? ದುಡಿಮೆಗೆ ತಕ್ಕಾಗ ಸಂಬಳ ಕೊಡೋದನ್ನ ನಾನು ಯಾವತ್ತೂ ಬೇಡ ಅನ್ನೋದಿಲ್ಲ. ಮನುಷ್ಯ ಮುಂದೆ ಹೋಗ್ತಿದ್ದಾರೆ ಅಂತಂದ್ರೆ ಅವ್ರ ಜೊತೆಲಿರೋನು ಮುಂದೆ ಕರ್ಕೊಂಡು ಹೋಗ್ಬೇಕು. ಆಗ್ಲೇ ಎಲ್ರಿಗೂ ಒಳ್ಳೇದಾಗೋದು. ತುಂಬಾ ಸಂತೋಷ ಆಯ್ತು ಅದಕ್ಕೆ. ಅಣ್ಣ, ಕಾರ್ಗಳು ಮಾರಾಟ ಆಗೋದಿಲ್ಲ ಅಂತ ನೀವು ನಂಬಿಕೆ ಕಳ್ಕೊಂಬಿಟ್ಟಿದ್ರಿ. ನಿಮ್ಮನ್ನ ನೋಡಿ ನಮಗೂ ಹಾಗೆ ಅನ್ನಿಸ್ಬಿಟ್ಟಿತ್ತು. ನಂದಿನಕ್ಕನ ಐಡಿಯಿಂದ ಇಷ್ಟೆಲ್ಲ ವರ್ಕೌಟ್ ಆಯ್ತು. ಇವತ್ತು ನಿಮ್ಮಿಬ್ರಿಗೂ ರಜಾ, ಜಾಲಿಯಾಗಿ ಹೋಗಿ ಬನ್ನಿ. ಬರ್ತೀನಣ್ಣ. ಬರ್ತೀವದಕ್ಕೆ. ಏನ್ ಬರೀತಿದ್ಯಾ? ಹೇಳ್ತೀನಿ. ಏನ್ ಬರೀತಿದ್ಯಾ ಅಂತ ಹೇಳು. ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಒಂದ್ ನಿಮಿಷ ಇರು ಅರ್ಚನ. ಈಗ ನಾವು ಒಟ್ಟು 10 ಕಾರ್ ಮಾರಿರೋದ್ರಿಂದ ನಮ್ಗೆ ಎಷ್ಟು ಲಾಭ ಬಂತು ಹೇಳು. ಗೊತ್ತಾ, 6 ಲಕ್ಷ ರೂಪಾಯಿ ಲಾಭ ಬಂದಿದೆ. 6 ಲಕ್ಷ ರೂಪಾಯಿಯಾ? ಹ್ಮ್. ಇಲ್ಲಿ ನೋಡು, 10 ಲಕ್ಷ ರೂಪಾಯಿ ಕ್ಯಾಶ್ ಇದೆ, 9 ಲಕ್ಷ ರೂಪಾಯಿ ಚೆಕ್ ಬಂದಿದೆ, ಒಟ್ಟು 19 ಲಕ್ಷ. ಅದರಲ್ಲಿ 13 ಲಕ್ಷ ಕಂಪ್ನಿದು, ಮಿಕ್ಕಿದ 6 ಲಕ್ಷ ನಮ್ದು. ಸರಿನಾ? ನಮ್ದಲ್ಲ, ನಮ್ ದುಡ್ಡು ಅಂತ ನಾವು ಸಂತೋಷ ಪಡೋಕಾಗಲ್ಲ. ಅರ್ಚನಾ, ಏನ್ ಹೇಳ್ತಾ ಇದೀಯ ನೀನು? ಅಲ್ಲ, ಈ 6 ಲಕ್ಷ ರೂಪಾಯಿ ನಾವು ಸಂಪಾದನೆ ಮಾಡಿದ ದುಡ್ಡು ತಾನೆ? ಜೀವನದಲ್ಲಿ ನಾವು ಸಂಪಾದನೆ ಮಾಡಿದ ದುಡ್ಡು ಅಂತ ನಾವು ಸಂತೋಷ ಪಡೋದು ಯಾವಾಗ ಗೊತ್ತಾ? ನಮ್ಗೆ ಒಂದೇ ಒಂದ್ ರೂಪಾಯಿ ಸಾಲನು ಇಲ್ದೆ ಇದ್ದಾಗ. ಆಗ ನಾವು ಸಂಪಾದನೆ ಮಾಡಿದ ದುಡ್ಡು ನಮ್ಗೆ ಅಂತ ಉಳ್ಕೊಳ್ಳುತ್ತೆ. ಈಗ ನಾವು ಸಾಲ್ಗಾರರಾಗಿದ್ದೀವಿ, ಅದು ನಂದಿನಿಗೆ ದೊಡ್ಡ ಸಾಲ್ಗಾರರಾಗಿದ್ದೀವಿ. ಈ 6 ಲಕ್ಷ ರೂಪಾಯಿನ ನಂದಿನಿ ಕೊಟ್ಬಿಡು, ಆಮೇಲೆ ಇನ್ 2 ಲಕ್ಷ ರೂಪಾಯಿ ನಂದಿನಿಗೆ ನಾವು ಕೊಡ್ಬೇಕಾಗುತ್ತೆ. ಅದು ಹೇಗೆ? 10 ಲಕ್ಷ ರೂಪಾಯಿ ನಂದಿನಿಗೆ 6 ಲಕ್ಷ ಕೊಟ್ರೆ ಇನ್ನು 4 ಲಕ್ಷ ರೂಪಾಯಿ ಕೊಡ್ಬೇಕು ತಾನೆ? ಹೋದ್ಸಲ ಕಾರ್ಗಳನ್ನ ಮಾರ್ದಾಗ 2 ಲಕ್ಷ ರೂಪಾಯಿ ಹೋಗಿ ನಂದಿನಿ ಕೊಟ್ಟಿಯಲ್ಲ, ಮರ್ತ್ಬಿಟ್ಯ? ಓ ಹೌದಲ್ವಾ, ಕರೆಕ್ಟು. ನಾನು ಯಾವ್ದೋ ಯೋಚನೆಯಲ್ಲಿ ಮರ್ತ್ಬಿಟ್ಟಿದ್ದೆ. ಇಸ್ಕೊಂಡಿರೋ ಸಾಲನು ಕೊಟ್ಟ ಸಾಲನು ನಾವ್ ಯಾವತ್ತೂ ಮರಿಬಾರ್ದು. ಈ 6 ಲಕ್ಷ ರೂಪಾಯಿ ಕೊಟ್ಟು ಇನ್ 2 ಲಕ್ಷ ರೂಪಾಯಿ ನಂದಿನಿ ಕೊಟ್ಬಿಟ್ರೆ ಆಮೇಲೆ ನಾವ್ ನೆಮ್ಮದಿಯಾಗಿರಕ್ಕಾಗೋದು. ಇಲ್ಲ ಅರ್ಚನಾ, ನಾವ್ ಆಗ್ಲೂ ಕೂಡ ನೆಮ್ಮದಿಯಾಗಿರೋಕಾಗೋದಿಲ್ಲ. ನೀನು ಒಂದು ವಿಷಯನ ಮರ್ತ್ಬಿಟ್ಟಿದ್ಯಾ. ಏನ್ ಹೇಳ್ತಿದ್ಯಾ ನೀನು? ನಾನೇನ್ ಮರ್ತಿದ್ದೀನಿ? ರಾಣಿ ಮದುವೆಗೆ ನಾವು 200 ಗ್ರಾಮ್ ಚಿನ್ನ ಹಾಕಿದ್ವಲ್ಲ, ಆ ಒಡವೆ ಯಾರ್ದು? ಆ 200 ಗ್ರಾಮ್ ಚಿನ್ನನ ನಾವು ನಂದಿನಿಗೆ ತೆಗೆದುಕೊಡ್ಬೇಕು. ಆಗ್ಲೇ ನಮ್ ಮನ್ಸಿಗೆ ನೆಮ್ಮದಿ ಸಂತೋಷ ಸಿಗೋದು. ಅರ್ಚನಾ, ಏನ್ ಯೋಚನೆ ಮಾಡ್ತಾ ಇದೀಯ ನೀನು? ಏನಿಲ್ಲ, ನೀನ್ ಹೇಳೋದು ಸರಿ, ನಾನೇ ಮರ್ತ್ಬಿಟ್ಟಿದ್ದೆ. ನೋಡು, ನಾವು ತಗೊಂಡಿರೋ ಸಾಲನ ಯಾವತ್ತೂ ಮರಿಬಾರ್ದು.